ಬೇಸಿಗೆಯಲ್ಲಿ ನೀರಿನ ಹಾಹಾಕಾರ ಒಂದೆಡೆಯಾದರೆ ಶುದ್ಧ ಕುಡಿಯುವ ನೀರಿನ ಹಾಹಾಕಾರ ಇನ್ನೊಂದೆಡೆ. ಶುದ್ಧ ಕುಡಿಯುವ ನೀರಿನ ಘಟಕವಿದ್ದರೂ ಕೂಡ ಇಲ್ಲಿ ಶುದ್ಧ ಕುಡಿಯುವ ನೀರಿಗಾಗಿ ದಿನನಿತ್ಯ ಪರದಾಡುವ ಪರಿಸ್ಥಿತಿ. ಇದು ಕುಕನೂರು ತಾಲೂಕಿನ ಎರೇಹಂಚಿನಾಳ ಗ್ರಾಮದ ಗ್ರಾಮಸ್ಥರ ಪಜೀತಿ. ಗ್ರಾಮದಲ್ಲಿ ಜನಸಂಖ್ಯೆ ಹೆಚ್ಚಿರುವ ಕಾರಣ ನೀರಿನ ಘಟಕದ ಸಾಮರ್ಥ್ಯವು ಸಣ್ಣ ಪ್ರಮಾಣದಲ್ಲಿರುವುದರಿಂದ ಊರಿನ ಜನರಿಗೆ ಶುದ್ಧ ಕುಡಿಯುವ ನೀರು ಸರಿಯಾಗಿ ಸರಬರಾಜಾಗುತ್ತಿಲ್ಲ. ಬೇಸಿಗೆ ಕಾಲ ಇರುವುದರಿಂದ ಕುಡಿಯುವ ನೀರು ಬಹಳ ಮುಖ್ಯವಾಗುತ್ತದೆ. ಆದರೆ ಇಲ್ಲಿನ ಗ್ರಾಮಸ್ಥರಿಗೆ ಒಂದೊತ್ತು ನೀರು ಕುಡಿಯಲು ಸಹ ಕಷ್ಟವಾಗಿದೆ. ಸರ್ಕಾರಕ್ಕೆ ಮನವಿ ಮಾಡುವುದೇನೆಂದರೆ, ನಮ್ಮ ಉಕ್ಕನೂರು ತಾಲೂಕಿನ ಎರೇಹಂಚಿನಾಳ ಗ್ರಾಮದಲ್ಲಿ ನೀರಿನ ಅಭಾವ ಬಹಳ ಇದ್ದು, ನಮ್ಮ ಈ ಫಿಲ್ಟರ್ ನೀರಿನಲ್ಲಿ ದಿನಕ್ಕೆ ಒಂದು ಸರಿ ಎರಡು ಸರಿ ಕರೆಂಟ್ ಹೋಗ್ತಾ ಇದೆ. ಆಮೇಲೆ ನೀರು ತೊಂದರೆ ಆಗ್ತಿದೆ. ಆಜುಬಾಜು ಹಳ್ಳಿಯವರು ದಿನಾನ ನೀರು ತಗೊಂಡೋಗ್ತಾರೆ. ನೀರು ಕುಡಿಯೋಕೆ ಒಳ್ಳೆ ನೀರಿದೆ, ಆದ್ರೆ ನೀರಿನ ತೊಂದರೆ ಬಹಳ ಇದೆ. ಇನ್ನೊಂದು ಫಿಲ್ಟರ್ ನೀರು ನಮ್ಮ ಗ್ರಾಮಕ್ಕೆ ದಯವಿಟ್ಟು ಇನ್ನೊಂದು ಫಿಲ್ಟರ್ ನೀರು ಚಾಲು ಮಾಡ್ಬೇಕು ಅಂತ ಹೇಳಿ ನಮ್ಮಲ್ಲಿ ಗ್ರಾಮ ಪಂಚಾಯತಿಗೆ ಮನವಿ ಮಾಡ್ತೀವಿ. ಆದರೆ ತಾಲೂಕು ಪಂಚಾಯತಿಗೆ ಮನವಿ ಮಾಡ್ತೀವಿ. ಬಟ್ ಏನಂತಂದ್ರು, ನಮಗೆ ನೀರಿನ ತೊಂದರೆ ಬಹಳ ಇದೆ. ಬೇಸಿಗೆ ಕಾಲ ಇದ್ದರಿಂದ ಈ ನೀರಿನ ತೊಂದರೆ ನಮಗೆ ನಿವಾರಣೆ ಮಾಡಬೇಕು ಅಂತ ಹೇಳಿ ನಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಈ ಊರಿನ ಗ್ರಾಮಸ್ಥರಿಗೆ ನೀರು ದೊರಕದ ವೇಳೆಯಲ್ಲಿ ಪಕ್ಕದ ಗ್ರಾಮದವರು ನೀರಿಗಾಗಿ ಬರುತ್ತಾರೆ. ಆದ್ದರಿಂದ ಇನ್ನೊಂದು ನೀರಿನ ಘಟಕ ಸ್ಥಾಪನೆ ಮಾಡಿ ಎಂದು ಆಗ್ರಹಿಸುತ್ತಿದ್ದಾರೆ. ಜೊತೆಗೆ ಹೆಚ್ಚಿನ ಸಾಮರ್ಥ್ಯದ ಇನ್ನೊಂದು ಫಿಲ್ಟರ್ ಅನ್ನು ಜೋಡಿಸಲು ಮನವಿ ಕೂಡ ಮಾಡಿಕೊಂಡಿದ್ದಾರೆ. ಎಲ್ಲ ರೈತರಿಗೆ ತೊಂದರೆ ಆಗೈತಿ, ಸಾರ್ವಜನಿಕರಿಗೆ ತೊಂದರೆ ಆಗೈತಿ. ಹೆಚ್ಚಿನ ಪ್ರಮಾಣದ ದೊಡ್ಡ ಫಿಲ್ಟರ್ ನೀರು ಶುದ್ಧ ನೀರು ಘಟಕ ಹೆಚ್ಚುವರಿ ಮಾಡಬೇಕು. ಇಲ್ಲಿಗೆ ಒಂದು ಹೊಸ ಫಿಲ್ಟರ್ ನೀರು ಹೆಚ್ಚುವರಿ ಹೊಸ ಫಿಲ್ಟರ್ ನೀರು ಹಾಕಬೇಕು. ಸುತ್ತಹಳ್ಳಿ ರೈತಕ್ಕೆ ಜನ ಎಲ್ಲರೂ ಬಂದು ಗಟ್ಲಾಗಿ ಸ್ವಲ್ಪ ನೀರು ಸಾಲಾಗಲ್ಲ. ಆಮೇಲೆ ನಮ್ಮೂರ ದೊಡ್ಡ ಗ್ರಾಮ ಇರೋದ್ರಿಂದ ಬಹಳ ನೀರಿಂದ ಅಸ್ವಸ್ಥ ಆಗೈತಿ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಎಷ್ಟು ಬಾರಿ ದೂರು ನೀಡಿದರೂ ಸಹ ಅವರು ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳದೆ ನಿರ್ಲಕ್ಷ್ಯ ತೋರುತ್ತಿದ್ದಾರೆ. ನೀರಿಗಾಗಿ ಗ್ರಾಮಸ್ಥರು ಸಾಲಿನಲ್ಲಿ ನಿಂತು ಕಷ್ಟಪಡುತ್ತಿರುವುದನ್ನು ಕಂಡು ಸಹ ಯಾವುದೇ ರೀತಿಯ ಪರಿಹಾರವನ್ನು ಕಲ್ಪಿಸದೆ ನಿರ್ಲಕ್ಷ್ಯವನ್ನು ತೋರುತ್ತಿರುವುದು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಈಗ ಸುತ್ತಹಳ್ಳಿ ಜನ ಇಲ್ಲಿ ಫಿಲ್ಟರ್ ನೀರಿಗಾಗಿ ಬರ್ತಾರೆ. ನಮಗೆ ನೀರು ಸಾಲವಲ್ವು. ಆಮೇಲೆ ಬೋರು ಒಂದಿಷ್ಟು ಕಡಿಮೆ ಐತಿ, ಕರೆಂಟ್ ಪ್ರಾಬ್ಲಮ್ ಅದ. ಹೀಗಾಗಿ ನಮ್ಗೆ ನೀರಿಂದು ಒಂದಿಷ್ಟು ಇನ್ನೊಂದು ಫಿಲ್ಟರ್ ನೀರಿಂದ ಅನುಕೂಲ ಮಾಡಿಕೊಟ್ರೆ ನಮಗೆ ಅನುಕೂಲ ಆಗತ್ತೆ. ಸರ್ಕಾರಕ್ಕೆ ನಾವು ಇನ್ನ ಕೇಳಿಕೊಳ್ಳೋದ್ರಿ. ಜನರಿಗೆ ಆದಷ್ಟು ಬೇಗ ನೀರಿನ ಸಮಸ್ಯೆಯನ್ನು ನಿವಾರಿಸಿ ಶುದ್ಧ ಕುಡಿಯುವ ನೀರನ್ನು ಒದಗಿಸಲಿ ಎಂಬುದೇ ವಿಜಯ ಟೈಮ್ಸ್ ಆಶಯ.